ಕೆಜಿಎಫ್ ದೃಶ್ಯ ವೈಭವಕ್ಕೆ ಜನ ಮುಗಿಬಿದ್ದಿದ್ದಾರೆ. ರಾಜ್ಯದ ಸಿನಿಮಾವೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಕಾರಣವಾಗಿದೆ. ಸ್ಯಾಂಡಲ್ವುಡ್ನ ಗುಣಮಟ್ಟ ಹಾಲಿವುಡ್ ಗುಣಮಟ್ಟಕ್ಕೆ ಹೋಲಿಕೆಯಾಗಿದೆ. ಅಂದುಕೊಂಡಂತೆ ಚಿತ್ರಕ್ಕೆ ದಿನದಿಂದ ದಿನಕ್ಕೆ ಪ್ರಶಂಸೆಗಳ ಸುರಿಮಳೆಯೇ ಬರ್ತಾ ಇದೆ. ಇದೇ ಈ ಹೊತ್ತಿನ ವಿಶೇಷ, ಸಿಗಬಹುದ ಆಸ್ಕರ್ ಕೆಜಿಎಫ್ ಬ್ಲಾಕ್ ಬಾಸ್ಟರ್. ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಕೆಜಿಎಫ್ ಬಿಡುಗಡೆಯೂ ಆಯ್ತು, ಜನರಿಗೆ ಇಷ್ಟವಾಗಿದ್ದು ಆಯ್ತು. ಅನೇಕರು ಕೆಜಿಎಫ್ ಪಾರ್ಟ್ ಟೂಗೆ ಕಾಯ್ತಿದ್ದೀವಿ, ಬೇಗ ಬರಲಿ ಎಂದು ಹರಸಿದ್ದು ಆಯ್ತು. ಎಲ್ಲಾ ಭಾಷಿಗರು ನಮ್ಮ ಸ್ಯಾಂಡಲ್ವುಡ್ ಅನ್ನ ಬೆನ್ನು ತಟ್ಟಿದ್ದು ಆಯ್ತು. ಅದೆಲ್ಲದರ ದ್ಯೋತಕ ಈಗ ಜನರಲ್ಲಿ ಮೂಡಿರುವ ಪ್ರಶ್ನೆ, ಕೆಜಿಎಫ್ಗೆ ಆಸ್ಕರ್ ಸಿಗುತ್ತಾ? ಆಸ್ಕರ್ ಅಂಗಳದಲ್ಲಿ ಈ ಚಿತ್ರ ಪೈಪೋಟಿಗೆ ನಿಲ್ಲುತ್ತಾ? ಎಸ್. ಈ ಬಗ್ಗೆ ಅರಿಯುವ ಮುಂಚೆ ಆಸ್ಕರ್ ಅಂದರೆ ಏನು, ಅದರ ಹಿನ್ನೆಲೆ ಏನು ಎನ್ನುವುದನ್ನ ಮೊದಲು ತಿಳ್ಕೋಬೇಕು. ಇಲ್ಲಿದೆ ಆಸ್ಕರ್ ಇತಿಹಾಸದ ಕಂಪ್ಲೀಟ್ ಡೀಟೇಲ್. ಪ್ರಪಂಚದಲ್ಲೇ ಅತ್ಯಂತ ಪ್ರತಿಷ್ಠಿತ ಪುರಸ್ಕಾರಗಳಲ್ಲೊಂದಾದ ಆಸ್ಕರ್ ಪುರಸ್ಕಾರ ಒಮ್ಮೆ ಸಿಕ್ಕಿತು ಎಂದರೆ ಅದರ ಮೌಲ್ಯವೇ ಬೇರೆ. ಇದು ಸಿನಿಮಾ ಕ್ಷೇತ್ರದ ಸಾಧನೆಯನ್ನ ಗುರುತಿಸಿ ನೀಡಲಾಗುವ ಅತ್ಯಂತ ದೊಡ್ಡ ಪ್ರಶಸ್ತಿ. ಇಂತಹ ಸಿನಿಮಾ ರಂಗದ ಬಹುದೊಡ್ಡ ಪ್ರಶಸ್ತಿಯ ಇತಿಹಾಸ ನೋಡೋದಾದ್ರೆ 1927 ಸ್ಥಾಪನೆಯಾದ ಅಕಾಡೆಮಿ ಆಫ್ ಮೋಷನ್ ಪಿಕ್ಚರ್ ಆರ್ಟ್ಸ್ ಅಂಡ್ ಸೈನ್ಸ್ ಸಂಸ್ಥೆ ಮೆಟ್ರೋ ಗೋಲ್ಡ್ವಿನ್ ಮೇಯರ್ ಸ್ಟುಡಿಯೋದ ಮಾಲೀಕರಾದ ಲೂಯಿ ಬಿ ಮೇಯರ್ನ ಚಿಂತನೆಯಿಂದ ಈ ಪ್ರಶಸ್ತಿಯನ್ನ ಪ್ರಾರಂಭಿಸಲಾಯಿತು. ಈ ಸಂಸ್ಥೆಯಿಂದಲೇ ಆಸ್ಕರ್ ಪುರಸ್ಕಾರವನ್ನ ಪ್ರತಿ ವರ್ಷವೂ ಕೊಡಲಾಗುತ್ತಿದೆ. ಚಲನಚಿತ್ರ ರಂಗದ ಪ್ರತಿಭಾನ್ವಿತ ವ್ಯಕ್ತಿಗಳಿಗೆ ಗೌರವ ಸಮರ್ಪಿಸುವುದು ಈ ಪ್ರಶಸ್ತಿಯ ಮುಖ್ಯ ಧ್ಯೇಯವಾಗಿದೆ. ಆಸ್ಕರ್ ಪುರಸ್ಕಾರದ ಮೊದಲ ಸಮಾರಂಭವು 16 May 1929 ಹಾಲಿವುಡ್ ರೋಸ್ಟೆಲ್ ಹೋಟೆಲ್ನಲ್ಲಿ 270 ಪ್ರೇಕ್ಷಕರ ಎದುರು ಜರುಗಿತ್ತು. ಆಸ್ಕರ್ ಸಮಯ ಕಳೆದಂತೆ ತನ್ನ ಚಾಪನ್ನ ವಿಶ್ವದೆಲ್ಲೆಡೆ ಪಸರಿಸುತ್ತಾ ಅದರೊಟ್ಟಿಗೆ ಪ್ರಶಸ್ತಿಯ ವರ್ಗಗಳನ್ನು ಅತ್ಯುತ್ತಮ ನಟ, ಅತ್ಯುತ್ತಮ ನಟಿ, ಅತ್ಯುತ್ತಮ ಪೋಷಕ ನಟ ಮತ್ತು ನಟಿ, ಅತ್ಯುತ್ತಮ ಚಿತ್ರಕಥೆ, ಅತ್ಯುತ್ತಮ ಅನಿಮೇಟೆಡ್ ವೈಶಿಷ್ಟ್ಯ, ಅತ್ಯುತ್ತಮ ಕಿರುಚಿತ್ರ, ಹೀಗೆ ಪ್ರಸ್ತುತ 24 ವಿಭಾಗಗಳಲ್ಲಿ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಇದು ಜಗತ್ತಿನ 9 ಅಕಾಡೆಮಿ ಪುರಸ್ಕಾರಗಳಲ್ಲಿ ಒಂದಾಗಿದ್ದು ಆಸ್ಕರ್ ಕಿರುಪ್ರತಿಮೆಯನ್ನ ಅಕಾಡೆಮಿ ಅವಾರ್ಡ್ ಆಫ್ ಮೆರಿಟ್ ಎಂದು ಕರೆಯಲಾಗುತ್ತದೆ. ಪ್ರಪಂಚದಲ್ಲೇ ಅತ್ಯಂತ ಪ್ರತಿಷ್ಠಿತ ಪುರಸ್ಕಾರಗಳಲ್ಲೊಂದಾದ ಆಸ್ಕರ್ ಪುರಸ್ಕಾರ ಪ್ರದಾನ ಸಮಾರಂಭವನ್ನು ಪ್ರತಿ ವರ್ಷ 100 ದೇಶಗಳಲ್ಲಿ ದೂರದರ್ಶನದ ಮೂಲಕವೂ ನೇರ ಪ್ರಸಾರ ಮಾಡಲಾಗುತ್ತದೆ. ಇದರ ಸಂವಾದಿ ಪುರಸ್ಕಾರಗಳೆಂದರೆ ಸಂಗೀತಕ್ಕಾಗಿ ಗ್ರಾಮಿ ಪುರಸ್ಕಾರ, ಟೆಲಿವಿಷನ್ಗೆ ಎಮ್ಮಿ ಪುರಸ್ಕಾರ ಮತ್ತು ರಂಗಕ್ಷೇತ್ರಕ್ಕೆ ಟೋನಿ ಪುರಸ್ಕಾರ. ಮುಖ್ಯವಾಗಿ ಚಲನಚಿತ್ರ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಕೊಡುಗೆ ನೀಡಿದ ಗಣ್ಯರು ಇದರ ಸದಸ್ಯರಾಗಿರುತ್ತಾರೆ. ಅಲ್ಲದೆ ಅನೇಕ ವರ್ಷಗಳಿಂದಲೂ ಇದನ್ನು ವರ್ಷದಲ್ಲಿ ನಿಗದಿಯಾದ ದಿನಾಂಕದ ಸೋಮವಾರದ ರಾತ್ರಿ 9 PM ನಡೆಸುತ್ತಿದ್ದು 1999 ಈಚೆಗೆ ಇದನ್ನ ಭಾನುವಾರದ ರಾತ್ರಿ 8:30 ನಡೆಸುತ್ತಾ ಬಂದಿದೆ. ಕಾರಣ ಕೇಳಿದರೆ ಈ ಸಮಾರಂಭವು ಹೆಚ್ಚು ಹೆಚ್ಚು ಜನರನ್ನ ಆಕರ್ಷಿಸಬೇಕು ಎನ್ನುವುದು ಸಂಸ್ಥೆಯ ಉದ್ದೇಶ ಎನ್ನಲಾಗಿದೆ. ನೋಡಿದಿರಲ್ಲ, ಇದು ಆಸ್ಕರ್ ಇತಿಹಾಸ. ಹಾಗಾದ್ರೆ ಭಾರತದ ಚಿತ್ರಗಳು ಮತ್ತು ಭಾರತದಲ್ಲಿ ಕರ್ನಾಟಕದ ಚಿತ್ರಗಳಿಗೂ ಆಸ್ಕರ್ ನಂಟು ಎಷ್ಟರ ಮಟ್ಟಿಗಿದೆ? ನಮ್ಮ ದೇಶದ ಚಿತ್ರಗಳಿಗೆ ಒಟ್ಟು ಎಷ್ಟು ಆಸ್ಕರ್ ಪ್ರಶಸ್ತಿಗಳು ಇದುವರೆಗೆ ಬಂದಿದೆ ಎನ್ನುವ ಕುತೂಹಲ ನಿಮ್ಮೊಳಗಿದ್ದರೆ ಈ ಮಾಹಿತಿಯನ್ನ ನೋಡಿ. ಭಾರತದಿಂದ ಆಸ್ಕರ್ ಸ್ಪರ್ಧೆಗೆ ನಾಮ ನಿರ್ದೇಶನ ಆಗುವವರ ಸಂಖ್ಯೆ ವಿರಳಾತಿ ವಿರಳ. ಇದುವರೆಗೆ ಭಾರತದಿಂದ ಆಸ್ಕರ್ ಪ್ರಶಸ್ತಿಗೆ ಕೇವಲ ಬೆರಳೆಣಿಕೆಯಷ್ಟು ಜನರು ನಾಮ ನಿರ್ದೇಶನಗೊಂಡಿದ್ದಾರೆ. ಆದರೆ ಮೊಟ್ಟ ಮೊದಲು ಮೆಹಬೂಬ್ ಖಾನ್ ರವರು ತಮ್ಮ ಮದರ್ ಇಂಡಿಯಾ ಚಿತ್ರಕ್ಕೆ ಅತ್ಯುತ್ತಮ ವಿದೇಶಿ ಭಾಷಾ ಚಿತ್ರ ವಿಭಾಗದಿಂದ 30ನೇ ಅಕಾಡೆಮಿ ಪ್ರಶಸ್ತಿಗೆ ನಾಮ ನಿರ್ದೇಶನಗೊಂಡಿದ್ದರು.
ಅಲ್ಲದೆ ಈವರೆಗೆ 5 ಭಾರತೀಯರು ಆಸ್ಕರ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದು ಅವರ್ಯಾರೆಂಬ ಕುತೂಹಲ ನಿಮಗಿದ್ದರೆ ಎಲ್ಲಿದೆ ನೋಡಿ ಅವರ ಡೀಟೇಲ್. ಭಾನು ಅಥಯ್ಯ, ಭಾರತದಿಂದ ಮೊಟ್ಟ ಮೊದಲು ಆಸ್ಕರ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಕಾಸ್ಟ್ಯೂಮ್ ಡಿಸೈನರ್ ಭಾನು ಅಥಯ್ಯ. ಇವರು 1983 ಗಾಂಧಿ ಚಿತ್ರಕ್ಕಾಗಿ ಬೆಸ್ಟ್ ಕಾಸ್ಟ್ಯೂಮ್ ಡಿಸೈನ್ ವಿಭಾಗದಿಂದ ಆಸ್ಕರ್ ಪ್ರಶಸ್ತಿಯನ್ನ 55ನೇ ಅಕಾಡೆಮಿ ಪ್ರಶಸ್ತಿ ಸಮಾರಂಭದಲ್ಲಿ ಮುಡಿಗೇರಿಸಿಕೊಂಡರು. ಸತ್ಯಜಿತ್ ರೇ, ಪ್ರಸಿದ್ಧ ಬಂಗಾಳಿ ಚಿತ್ರ ನಿರ್ದೇಶಕರು ಮತ್ತು ಭಾರತೀಯ ಚಿತ್ರರಂಗದ ಅತಿ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಒಬ್ಬರಾದ ಸತ್ಯಜಿತ್ ರೇ ಅವರು ಈವರೆಗೆ ಆಸ್ಕರ್ನಿಂದ ಗೌರವ ಪ್ರಶಸ್ತಿ ಪಡೆದ ಮೊದಲ ಭಾರತೀಯರು. 1992 64ನೇ ಅಕಾಡೆಮಿ ಪ್ರಶಸ್ತಿ ಸಮಾರಂಭದಲ್ಲಿ ಮೋಷನ್ ಪಿಕ್ಚರ್ ವಿಭಾಗದಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಈ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡರು. ರೆಸುಲ್ ಪೂಕುಟ್ಟಿ, 81ನೇ ಅಕಾಡೆಮಿ ಪ್ರಶಸ್ತಿ ಸಮಾರಂಭ ಭಾರತೀಯ ಕಲಾವಿದರಿಗೆ ಅತ್ಯದ್ಭುತ ಕಾರ್ಯಕ್ರಮವಾಗಿತ್ತು. ಈ ಸಮಾರಂಭದಲ್ಲಿ ಸೂಪರ್ ಹಿಟ್ ಸಿನಿಮಾ ಸ್ಲಮ್ ಡಾಗ್ ಮಿಲೇನಿಯರ್ ಚಿತ್ರದ ಧ್ವನಿ ಮಿಶ್ರಣಕ್ಕಾಗಿ ರೆಸುಲ್ ಪೂಕುಟ್ಟಿಗೆ ಆಸ್ಕರ್ ಪ್ರಶಸ್ತಿ ನೀಡಲಾಯಿತು. ಎ ಆರ್ ರೆಹಮಾನ್, ನಿಮಗೆಲ್ಲ ತಿಳಿದ ಹಾಗೆ ಎ ಆರ್ ರೆಹಮಾನ್ ಮ್ಯೂಸಿಕ್ ಮತ್ತು ತಮ್ಮ ಟ್ಯಾಲೆಂಟ್ನಿಂದ ಇಂಟರ್ನ್ಯಾಷನಲ್ ಫಿಗರ್ ಆಗಿದ್ದಾರೆ. ಈ ಮ್ಯೂಸಿಕಲ್ ಮಾಸ್ಟರ್ ಸ್ಲಮ್ ಡಾಗ್ ಮಿಲೇನಿಯರ್ ಚಿತ್ರದ ಅತ್ಯುತ್ತಮ ಮೂಲ ಸಂಗೀತಕ್ಕಾಗಿ ಮೊಟ್ಟ ಮೊದಲ ಭಾರತೀಯ ಸಂಗೀತ ನಿರ್ದೇಶಕನಾಗಿ ಗೋಲ್ಡನ್ ಲೇಡಿ ಪ್ರಶಸ್ತಿ ತಮ್ಮದಾಗಿಸಿಕೊಂಡರು. ಇದೇ ಸಮಾರಂಭಕ್ಕೆ ದೇವ್ ಪಟೇಲ್ ಅವರು ಸ್ಲಮ್ ಡಾಗ್ ಮಿಲೇನಿಯರ್ ಅಭಿನಯಕ್ಕಾಗಿ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿಗೂ ನಾಮನಿರ್ದೇಶನ ಆಗಿದ್ದರು. ಎ ಆರ್ ರೆಹಮಾನ್ ಮತ್ತು ಗುಲ್ಜಾರ್, ಎ ಆರ್ ರೆಹಮಾನ್ ಮತ್ತು ಗುಲ್ಜಾರ್ ಇಬ್ಬರೂ ಸಹ 2009 ಸ್ಲಮ್ ಡಾಗ್ ಮಿಲೇನಿಯರ್ ಚಿತ್ರಕ್ಕಾಗಿ 3ನೇ ಆಸ್ಕರ್ ಪ್ರಶಸ್ತಿ ಬಾಚಿದ್ದರು. ಇಬ್ಬರ ಬೆಸ್ಟ್ ಕಾಂಬಿನೇಷನ್ ನಿಂದ ಸ್ಲಮ್ ಡಾಗ್ ಮಿಲೇನಿಯರ್ ಚಿತ್ರಕ್ಕೆ ರಚಿಸಿದ್ದ ಜೈ ಹೋ ಮೂಲ ಹಾಡಿಗೆ ಆಸ್ಕರ್ ಪಡೆದಿದ್ದರು. ಎ ಆರ್ ರೆಹಮಾನ್ ಅವರಿಗೆ ಈ ಹಾಡು 2ನೇ ಆಸ್ಕರ್ ಪ್ರಶಸ್ತಿಯನ್ನ ಗೆದ್ದುಕೊಟ್ಟಿತ್ತು. ಇನ್ನು ಕನ್ನಡದ ವಿಚಾರಕ್ಕೆ ಬರೋದಾದ್ರೆ, ತೀರಾ ಇತ್ತೀಚೆಗೆ ಕನ್ನಡದ ಚಿತ್ರಗಳು ಆಸ್ಕರ್ ಅಂಗಳಕ್ಕೆ ಕಾಲಿಟ್ಟು ತನ್ನ ಛಾಪನ್ನ ತೋರಿಸಿದ್ದವು. ಈ ಹಿಂದೆ ಆಸ್ಕರ್ ಅಂಗಳಕ್ಕೆ ಹೋದ ಕನ್ನಡದ ಚಿತ್ರಗಳೆಂದರೆ 1 ರಂಗೀತರಂಗ, ಇನ್ನೊಂದು ಮಾಸ್ಟರ್ ಕಿಶನ್ ಅಭಿನಯದ ಕೇರ್ ಆಫ್ ಫುಟ್ಪಾತ್ ಭಾಗ 2. ಇವುಗಳನ್ನು ಹೊರತುಪಡಿಸಿ ಬೇರೆ ಯಾವ ಚಿತ್ರವೂ ಇದುವರೆಗೂ ಆಸ್ಕರ್ ಅಂಗಳಕ್ಕೆ ಕಾಲಿಟ್ಟಿಲ್ಲ. ಇವೆಲ್ಲವನ್ನ ಪಕ್ಕಕ್ಕಿಟ್ಟರೆ ಸದ್ಯ ಎದ್ದಿರುವ ಸುದ್ದಿ, KGF ಆಸ್ಕರ್ ಅಂಗಳಕ್ಕೆ ಕಾಲಿಡುತ್ತಾ ಚಿತ್ರತಂಡವೇನಾದರೂ ಆಸ್ಕರ್ ಪ್ರಶಸ್ತಿಯನ್ನ ಆಲೋಚಿಸಿಕೊಂಡು ಚಿತ್ರ ತಯಾರಿಸಿದ್ಯಾ? ಒಂದು ಪಕ್ಷ ಚಿತ್ರ ಪ್ರಶಸ್ತಿ ಅಂಗಳಕ್ಕೆ ಹೋದರೆ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಳ್ಳಬಹುದಾ? ಇಲ್ಲಿದೆ ಆ ಬಗ್ಗೆ ಮಾಹಿತಿ. ಇಷ್ಟೆಲ್ಲ ಮಾಹಿತಿಯನ್ನ ನಾವು ನಿಮ್ಗೆ ಯಾಕೆ ತೋರಿಸಿದ್ವಿ ಹೇಳಿದ್ವಿ ಎಂದ್ರೆ, ಇದೀಗ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಮತ್ತೊಂದು ಚಿತ್ರ ಆಸ್ಕರ್ ಪ್ರಶಸ್ತಿ ದೋಚುವ ಎಲ್ಲ ಲಕ್ಷಣವನ್ನು ಇಟ್ಟುಕೊಂಡು ಬಿಡುಗಡೆಯಾಗಿದೆ. ಇದೇನಾದರೂ ಆಸ್ಕರ್ ಅಂಗಳಕ್ಕೆ ಕಾಲಿಟ್ಟರೆ ಖಂಡಿತವಾಗಿಯೂ ಹಾಲಿವುಡ್ ಸಿನಿಮಾಗಳಿಗೆ ತೀವ್ರ ಪೈಪೋಟಿ ನೀಡಿಯೇ ನೀಡುತ್ತೆ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಹೌದು, ಅದುವೇ KGF ಚಿತ್ರ. ಚಿತ್ರ ಬಿಡುಗಡೆಗೂ ಮುನ್ನವೇ ಭಾರಿ ಹವಾ ಕ್ರಿಯೇಟ್ ಮಾಡಿದ್ದ KGF ಬಿಡುಗಡೆಯ ನಂತರವೂ ಧೂಳೆಬ್ಬಿಸಿತ್ತು. ಚಿತ್ರ ನೋಡಿದವರೆಲ್ಲ ಸಖತ್ ಶಾಬಾಶ್ ಗಿರಿಯನ್ನ ನೀಡಿ ಪರಭಾಷಿಕರು ಸ್ಯಾಂಡಲ್ವುಡ್ನತ್ತ ಮುಖ ಮಾಡುವಂತೆ ಮಾಡಿತ್ತು. ಆ ಗೆಲುವಿನ ಗುಟ್ಟು ವಿದೇಶಿ ವಿಮರ್ಶಕರ ಪ್ರಶಂಸೆಗೂ ಪಾತ್ರವಾಗಿತ್ತು. ಈ ಬಗ್ಗೆ ಅಭಿಮಾನಿಯೊಬ್ಬರು ಕೇಳಿದ ಪ್ರಶ್ನೆಗೆ ಸ್ವತಃ ಯಶ್ ಅವರೇ ಉತ್ತರಿಸಿ, ಖಂಡಿತವಾಗಿಯೂ ನಾವು ಆಸ್ಕರ್ ಪ್ರಶಸ್ತಿಯ ಬಗ್ಗೆ ಆಲೋಚಿಸಿಕೊಂಡು ಇಂತಹ ಸಿನಿಮಾವನ್ನ ಮಾಡಿಲ್ಲ, ನಮಗ್ಯಾರಿಗೂ ಆ ಬಗ್ಗೆ ಆಲೋಚನೆಯೇ ಇರಲಿಲ್ಲ ಎಂದಿದ್ದಾರೆ. ಥ್ಯಾಂಕ್ ಯು ವೆರಿ ಮಚ್. ಬಟ್ ಐ ಡೋಂಟ್ ಥಿಂಕ್ ನನ್ನ ಟೀಮಲ್ಲಾಗಲಿ ಯಾರಿಗೂ, ವಿ ಡೋಂಟ್ ಬಿಲೀವ್ ಇನ್ ಆರ್ ಮೇ ಬಿ ವಿ ಆರ್ ನಾಟ್ ಕೀನ್ ಆನ್ ವಿನ್ನಿಂಗ್ ಅವಾರ್ಡ್ಸ್. ಬಟ್ more than that, if you people love it, if you people like it, anyways, if you enjoy, that is the best thing. Thank you. That's the best award. ಒಂದು ವೇಳೆ ಆಸ್ಕರ್ ಅಂಗಳಕ್ಕೇನಾದರೂ ಈ ಚಿತ್ರ ಹೋದರೆ ಖಂಡಿತವಾಗಿಯೂ ಸ್ಪರ್ಧೆಗೆ ಬರುವ ಇತರ ಚಿತ್ರಗಳಿಗೆ ಪೈಪೋಟಿ ಕೊಡುವುದು ಪಕ್ಕ ಎನ್ನುವ ಮಾತು ಹಾಲಿವುಡ್ ಮಂದಿಯಿಂದಲೇ ಈಗಾಗಲೇ ಕೇಳಿಬಂದಿದೆ.
ಎಲ್ಲಕ್ಕಿಂತ ಮಿಗಿಲಾಗಿ ಪ್ರದರ್ಶನದ ಎಲ್ಲ ಖರ್ಚು ವೆಚ್ಚಗಳನ್ನು ಚಿತ್ರತಂಡವೇ ಭರಿಸುವ ಹೊಣೆ ಆಸ್ಕರ್ ಪ್ರಶಸ್ತಿಯಲ್ಲಿ ಮಾಮೂಲಾಗಿ ಇರುವುದರಿಂದ ಈ ಹಿಂದೆ ಕನ್ನಡದ ಸಿನಿಮಾಗಳಿಗೆ ಭಾರೀ ಮೊತ್ತದ ಆ ಖರ್ಚನ್ನು ಭರಿಸಲಾಗದ ನೆಲೆಯಲ್ಲಿ ಆಸ್ಕರ್ ಅಂಗಳಕ್ಕೆ ಕಾಲಿಟ್ಟಿರಲಿಲ್ಲ. ಆದರೆ KGF ಚಿತ್ರವನ್ನು ನಿರ್ಮಿಸಿರುವ ಹೊಂಬಾಳೆ ಪ್ರೊಡಕ್ಷನ್ ಒಂದು ನೆಲೆಯಲ್ಲಿ ಆಸ್ಕರ್ ಅಂಗಳಕ್ಕೆ ತಮ್ಮ ಚಿತ್ರವನ್ನು ಪರಿಚಯಿಸುವ ಎಲ್ಲ ಅರ್ಹತೆಯನ್ನು ಹೊಂದಿದ್ದು ಪಕ್ಕಾ ವ್ಯಾಪಾರಿ ಮನೋರಂಜನಾತ್ಮಕ ಚಿತ್ರಕ್ಕೂ ಆಸ್ಕರ್ ಅಂಗಳದಲ್ಲಿ ಅವಕಾಶವಿರುವುದರಿಂದ ನಮ್ಮ ಸ್ಯಾಂಡಲ್ವುಡ್ನ KGF ಚಿತ್ರ ಆಸ್ಕರ್ಗೆ ನಾಮನಿರ್ದೇಶನವಾಗುವುದರಲ್ಲಿ ಸಂಶಯವಿಲ್ಲ ಎನ್ನಬಹುದು. ಏನೇ ಆಗಲಿ, ಕನ್ನಡದ ಚಿತ್ರವೊಂದು ಈ ಮಟ್ಟಕ್ಕೆ ಹೆಸರು ಮಾಡಿ ವಿದೇಶಿಗರನ್ನು ಆಕರ್ಷಿಸಿದ್ದು ಇದೇ ಮೊದಲು. ಅಂದುಕೊಂಡಂತೆ KGF ಚಿತ್ರ ಆಸ್ಕರ್ ಅಂಗಳಕ್ಕೆ ಕಾಲಿಟ್ಟು ಪ್ರಶಸ್ತಿ ಗೆದ್ದರೆ ಕನ್ನಡಿಗರಾದ ನಮಗೆ ಹೆಮ್ಮೆ. ಈ ಚಿತ್ರ ಪ್ರಶಸ್ತಿಗೆ ಹೋಗಲಿ ಮತ್ತು ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡು ಬರಲಿ ಎನ್ನುವುದು ನಮ್ಮ ಆಶಯ. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೃಷ್ಟಿ, ಸಮಾಜ, ಸಿನಿಮಾ ಈ ಮೂರು ವಿಷಯ ವಿಚಾರಗಳ ವಿನಿಮಯಕ್ಕಾಗಿ ನಮ್ಮ ಸಿರಿವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಾರ ಮತ್ತೊಂದು ಹೊಸ ಕಾರ್ಯಕ್ರಮದೊಂದಿಗೆ ನಿಮ್ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸಿರಿ ಟಿವಿ. ಎಲ್ರಿಗೂ ನಮಸ್ಕಾರ. ಸಿರಿ ಟಿವಿನ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.